ಕಿರಿಯಾಕೋಸ್ ಆಂಗ್ಲ ಮಾಧ್ಯಮ ಶಾಲೆ ಗುತ್ತಿಗಾರು, ಕರ್ನಾಟಕ ಸಿರೋಮಲ್ಬಾರ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಗುತ್ತಿಗಾರು. ಇದರ ನೇತೃತ್ವದಲ್ಲಿ ಕರ್ನಾಟಕ ಸಂಭ್ರಮ 50, ಹೆಸರಾಯಿತು ಕರ್ನಾಟಕ ಉಸಿರಾಗಲಿ ಕನ್ನಡ, ಹಾಗೂ ಬೆಳ್ತಂಗಡಿ ಧರ್ಮ ಪ್ರಾಂತ್ಯದ ರಜತ ಮಹೋತ್ಸವದ ಪ್ರಯುಕ್ತ ಸುಳ್ಯ ತಾಲೂಕಿನ ಪ್ರೌಢಶಾಲಾ ವಿದ್ಯಾರ್ಥಿಗಳಿಗಾಗಿ ಆಯೋಜಿಸಿದ ತಾಲೂಕು ಮಟ್ಟದ ಕನ್ನಡ ನಾಡಗೀತೆ ಸ್ಪರ್ಧೆಯ ಕಾರ್ಯಕ್ರಮದ ಉದ್ಘಾಟಕರಾಗಿ ವೇದಿಕೆಯಲ್ಲಿರುವ ಶ್ರೀ ಚಂದ್ರಶೇಖರ್ ಪರಾರು ಅಧ್ಯಕ್ಷರು, ಕನ್ನಡ ಸಾಹಿತ್ಯ ಪರಿಷತ್ ಸುಳ್ಯ ತಾಲೂಕು, ಮುಖ್ಯ ಅತಿಥಿಗಳಾಗಿರುವಂತಹ ಶ್ರೀ ರಘು ಬೀಜೂರು ಕನ್ನಡ ಮತ್ತು ಸಂಸ್ಕೃತ ಅಧ್ಯಾಪಕರು, SSPU ಕಾಲೇಜ್ ಸುಬ್ರಹ್ಮಣ್ಯ. ಅತಿಥಿಗಳಾಗಿ ವೇದಿಕೆಯಲ್ಲಿರುವಂತಹ ಶ್ರೀ ಮಹೇಶ್ ಪುಚ್ಚಪಾಡಿ ಮುಖ್ಯಸ್ಥರು, ರೂರಲ್ ಮಿರರ್ ಡಿಜಿಟಲ್ ಮೀಡಿಯಾ. ಇವತ್ತಿನ ಕಾರ್ಯಕ್ರಮದ ಆಯೋಜನೆಯಲ್ಲಿ ನಮ್ಮೊಂದಿಗೆ ಎಡಗೈಯಾಗಿಯೂ ಬಲಗೈಯಾಗಿಯೂ ನಿಂತು ಈ ಕಾರ್ಯಕ್ರಮದ ಪೂರ್ವ ತಯಾರಿಯನ್ನು ಅಚ್ಚುಕಟ್ಟಾಗಿ ನೆರವೇರಿಸಿರುವಂತಹ ಈ ಶಾಲೆಯ ಮುಖ್ಯ ಶಿಕ್ಷಕಿ ಸಿಸ್ಟರ್ ಟ್ರೀಸಾ ಜೋಬ್ರವರೇ, ವೇದಿಕೆಯಲ್ಲಿ ಉಪಸ್ಥಿತರಿರುವಂತಹ ಶ್ರೀ ವಿಟ್ಟಿ ನಿರಂಜನ ಅಧ್ಯಕ್ಷರು, ಕರ್ನಾಟಕ ಸಿರೋಮಲ್ಬಾರ್ ಕ್ಯಾಥೋಲಿಕ್ ಅಸೋಸಿಯೇಷನ್ ಬೆಳ್ತಂಗಡಿ ಧರ್ಮ ಪ್ರಾಂತ್ಯ, ಹಾಗೂ ಸಂಗೀತ ಚರ್ಚಿನ ಟ್ರಸ್ಟಿಗಳಾದ ಶ್ರೀ ಟಿಜಿ ಪಿಎಫ್ ಸೈಜು ಸಿಟಿ, ಹಾಗೂ ಪ್ರಕ್ಷಕ ಶಿಕ್ಷಕ ಸಂಘದ ಅಧ್ಯಕ್ಷರಾದ ಶ್ರೀ ನಿಜೋ ಜೋಸೆಫ್ ಅವರೇ. ಭಾರತ ಎಂಬುದು ಒಂದು ಪುಟ್ಟ ಬ್ರಹ್ಮಾಂಡವಾದರೆ, ಕರ್ನಾಟಕ ಎಂಬುದು ಪುಟ್ಟ ಭಾರತದಂತೆ ನೋಡ. ಇಲ್ಲಿ ಇಲ್ಲದು ಇನ್ನೆಲ್ಲಿ ಇರದು ತೋರ. ಇಲ್ಲಿಯ ಮಣ್ಣು ಹೊನ್ನು, ಇಲ್ಲಿಯ ನೀರು ಸುದೆ, ಇಲ್ಲಿಲ್ಲದ ಬಾಳು ಇನ್ನೆಲ್ಲಿದೆ ಎಂದು ಕವಿಗಳು ಕೇಳುತ್ತಾರೆ. ನಾವೆಲ್ಲರೂ ಕರ್ನಾಟಕದ ಕನ್ನಡಿಗರಾಗಿದ್ದೇವೆ. ಪ್ರಕೃತಿ ರಮಣೀಯವಾದ ನಮ್ಮ ಕರ್ನಾಟಕದ ಮಣ್ಣು ಹಲವಾರು ಹೆಸರುವಾಸಿಯಾದಂತಹ ಮಣ್ಣಾಗಿದೆ. ಅದು ಹೊನ್ನಾಗಿದೆ, ಚಿನ್ನವಾಗಿದೆ ಎಂದು ಕವಿಗಳು ಹೇಳುತ್ತಾರೆ. ಕರ್ನಾಟಕದ ಅರಿವು ಕಾವೇರಿಯಿಂದ ಗೋದಾವರಿಯವರೆಗೆ ಇತ್ತು ಎಂಬುದು ಕವಿರಾಜ ಮಾರ್ಗದಿಂದ ನಮಗೆ ತಿಳಿದು ಬರುತ್ತದೆ. ಪ್ರಕೃತಿಯ ವರದಾನವಾದ ನಾಡಿನಲ್ಲಿ ಜೀವ ನದಿಗಳ ಸಮಾಗಮವೇ ಇದೆ. ಜಲ ಸಿರಿಗಳ ರುದ್ರ ರಮಣೀಯತೆಯಿಂದ ಮೆಲ್ಲಯಿಸುವ ಜಲಸಿರಿಗಳು, ಜೀವ ವೈವಿಧ್ಯ ತಾಣಗಳಾದ ಅಭಯಾರಣ್ಯಗಳು, ಪ್ರಕೃತಿಯನ್ನು ತನ್ನೆಡೆಗೆ ಅಡಗಿಸಿಕೊಂಡ ಪರ್ವತ ಶ್ರೇಣಿಗಳು, ಸುಂದರ ಕಡಲ ಕಿನಾರೆಗಳು, ಕಲೆ ಸಂಸ್ಕೃತಿ ಸಾಹಿತ್ಯ ಇತಿಹಾಸ ನೈಸರ್ಗಿಕ ಸೌಂದರ್ಯವಾದ ನೈಸರ್ಗಿಕ ಸೌಂದರ್ಯಗಳ ಕವಲೂರಾಗಿದೆ ಕರ್ನಾಟಕ ಎಂಬುದು ಪ್ರವಾಸಿಗಳ ಸುಂದರ ತಾಣಭೂಷಕ ಆಗಿದೆ. ಕನ್ನಡವು ತನ್ನ ಕಂಪು ಮತ್ತು ಇಂಕಿನಿಂದ ಹಲವಾರು ಕವಿಗಳನ್ನು ಸಾಹಿತಿಗಳನ್ನು ತನ್ನೆಡೆಗೆ ಆಕರ್ಷಿಸುತ್ತಿದೆ. ಈ ಸೊಗೆಯಿಂದ ಅದು ಕರುನಾಡ ಜನರ ಸಂಪತ್ತಾಗಿದೆ. ಇದರಿಂದಲೇ ಅದನ್ನು ಸಿರಿಗನ್ನಡ ಸಿರಿನುಡಿ ಎಂದು ಬಹಳಷ್ಟು ಕವಿಗಳು ಕರೆಯುತ್ತಾರೆ. ಬಂಧುಗಳೇ, 12ನೇ ಶತಮಾನದಲ್ಲಿ ವಚನ ಚಳವಳಿಗಳ ಮೂಲಕ ಸಮಾನತೆಯ ಪರಿಕಲ್ಪನೆಯನ್ನು ವಿಶ್ವಕ್ಕೆ ನೀಡಿದ ನಾಡು ನಮ್ಮ ಕರುನಾಡು ಕರ್ನಾಟಕವಾಗಿದೆ. ಈ ನಾಡಿನಲ್ಲಿ ಭಾಷೆಯ ಹೆಸರಲ್ಲಿ ಸಾಮರಸ್ಯ ಮತ್ತು ಸಮಾನತೆಯನ್ನು ಕದಡುವ ಪ್ರಯತ್ನ ಆಗಬಾರದು. ಕನ್ನಡ ಭಾಷೆ ಬೆಳೆಸುವ, ಕನ್ನಡ ಭಾಷೆ ಉಳಿಸುವ ನೆಪದಲ್ಲಿ ಇತರ ಭಾಷೆಗಳನ್ನು ಹೀಯಾಳಿಸಬಾರದು. ಇತರ ಭಾಷೆಗಳ ನಾಮಫಲಕಗಳನ್ನು ಒಡೆಯಬಾರದು, ಅರಿಯಬಾರದು. ಬದಲಾಗಿ ಗ್ರಾಮ ಮಟ್ಟದಿಂದ ಹಿಡಿದು ಪಟ್ಟಣ ನಗರ ಪ್ರದೇಶಗಳಲ್ಲಿ ಬೆಳಗ್ಗೆ ಶಾಲೆಗಳಲ್ಲಿ ಗ್ರಾಮಗಳಲ್ಲಿ ವಿವಿಧ ಕಾರ್ಯಕ್ರಮಗಳ ಮೂಲಕ ಕನ್ನಡವನ್ನು ಬೆಳೆಸುವಂತಹ ಪ್ರಯತ್ನ ಸಂಘ ಸಂಸ್ಥೆಗಳಿಂದ ಆಗಿದರೆ ಕನ್ನಡ ಬೆಳೆಯುತ್ತದೆ, ಕರ್ನಾಟಕ ಬೆಳೆಯುತ್ತದೆ. ಯಾಕೆಂದರೆ ಕರ್ನಾಟಕ ಪುಟ್ಟ ಭಾರತ. ವೈವಿಧ್ಯತೆಯಲ್ಲಿ ಏಕತೆ ಎಂಬುದು ನಮ್ಮ ದೇಶದ ಸಂಸ್ಕೃತಿ. ನಮ್ಮ ರಾಜ್ಯದಲ್ಲಿರುವ ಇತರ ಭಾಷಿಕರನ್ನು ಗೌರವಿಸುತ್ತಾ, ಇತರ ಸಂಸ್ಕಾರವನ್ನು ಗೌರವಿಸುತ್ತಾ ನಮ್ಮ ಭಾಷೆಯನ್ನು ಬೆಳೆಸುವ ಉಳಿಸುವ ಪ್ರಯತ್ನ ನಮ್ಮ ಕರ್ನಾಟಕದಿಂದ ಆದರೆ ಅದು ಕರ್ನಾಟಕಕ್ಕೆ ಸುಂದರವಾಗುತ್ತದೆ ಅಂತ ಹೇಳಲು ಬಯಸುತ್ತೇನೆ. 8 ಜ್ಞಾನಪೀಠ ಪ್ರಶಸ್ತಿಯನ್ನು ಮುಡಿಗೇರಿಸಿದ ಕೀರ್ತಿ ಕನ್ನಡದು. ಕನ್ನಡದ ಸಾಹಿತ್ಯದ ಬಗ್ಗೆ ಮಾತನಾಡುತ್ತಾ ಹೋದರೆ ಒಂದು ದಿನ ಸಾಕಾಗುವುದಿಲ್ಲ. ಕನ್ನಡದಲ್ಲಿ ಒಂದು ಅನಶ್ವರ ಶಕ್ತಿ ಇದೆ. ಎಲ್ಲರನ್ನು ಕನ್ನಡಕ್ಕೆ ಆಕರ್ಷಿಸುವ,
ಜನರ ಮನದ ಭಾಗೆಯನ್ನು ತಟ್ಟುವ, ಕಿವಿಯನ್ನು ಇಂಪಾಗಿಸುವ, ಮನವನ್ನು ತಂಪಾಗಿಸುವ ಶಕ್ತಿ ಕನ್ನಡಕ್ಕೆ ಇದೆ. ಇಂತಹ ಸೊಗಸಾದ ಭಾಷೆಗೆ ಸರಿಸುಮಾರು 2,500 ವರ್ಷಗಳ ಇತಿಹಾಸವಿದೆ. ಕನ್ನಡ ಭಾಷೆ ಹಳಗನ್ನಡದ ಹಿಂಪು, ನಡುಗನ್ನಡದ ಪೆಂಪು ಮತ್ತು ಹೊಸಗನ್ನಡದ ತಂಪನ್ನು ಹೊಂದಿದೆ. ಕನ್ನಡವನ್ನು ಅರಿಯುವುದು ಒಂದು ರೋಮಾಂಚನವಾಗಿದೆ. ನಮ್ಮ ನಾಡು, ನುಡಿ, ಸಂಸ್ಕೃತಿ, ಕಲೆ, ಸಾಹಿತ್ಯವನ್ನು ಬೆಳೆಸುವುದು, ಬೆಳಗಿಸುವುದು ನಮ್ಮೆಲ್ಲರ ಜವಾಬ್ದಾರಿಯೂ ಸಹ ಆಗಿದೆ. ಆತ್ಮೀಯ ಬಂಧುಗಳೇ, ಕನ್ನಡ ಭಾಷೆ, ಭಾಷಾ ವೈಭವ, ಅದರ ಸೊಬಗನ್ನು ಮುಂದಿನ ಪೀಳಿಗೆಗೆ ಕೊಡಬೇಕು ಎನ್ನುವ ಉದ್ದೇಶದಿಂದ ಆ ಗುರಿಯನ್ನು ಇಟ್ಟುಕೊಂಡು ಇವತ್ತು ಸುಳ್ಯ ತಾಲೂಕಿನ ಪುಟ್ಟ ಗ್ರಾಮವಾದ ಗುತ್ತಿಗಾರ್ನಲ್ಲಿ ಕನ್ನಡಕ್ಕೆ ಆದ್ಯತೆ ನೀಡುವ ಉದ್ದೇಶದಿಂದ ಕನ್ನಡ ನಾಡಗೀತ ಸ್ಪರ್ಧೆಯನ್ನು ನಾವು ಆಯೋಜಿಸಿದ್ದೇವೆ. ಹೆಸರಾಯಿತು ಕರ್ನಾಟಕ, ಉಸಿರಾಗಲಿ ಕನ್ನಡ ಎಂಬುವಂತೆ ಹುಟ್ಟಿದರೆ ಕನ್ನಡನಾಗಿ, ಕನ್ನಡಿಗನಾಗಿ ಹುಟ್ಟಬೇಕು, ಎಲ್ಲಿದ್ದರೂ ಕನ್ನಡಿಗನಾಗಿ ಇರಬೇಕು ಎಂದು ಕೇಳಿಕೊಳ್ಳುತ್ತಾ, ಸಂಪದ್ಭರಿತವಾದ ಐತಿಹಾಸಿಕ ಭವ್ಯ ಪರಂಪರೆ ಹಾಗೂ ಸೊಗಸಾದ ಹಿನ್ನೆಲೆಯುಳ್ಳ ಕನ್ನಡ ನಾಡಿಗೆ ನಮಸ್ಕರಿಸುತ್ತಾ ನನ್ನ ಪ್ರಾಸ್ತಾವಿಕ ಭಾಷಣವನ್ನು ಕೊನೆಗೊಳಿಸುತ್ತಿದ್ದೇನೆ. ಜೈ ಭಾರತ, ಜೈ ಕರ್ನಾಟಕ.